ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲರೂ? ವೆಲ್ಕಮ್ ಬ್ಯಾಕ್ ಟು ದ ಚಾನಲ್ ಚಿಟ್ಟೆ ಕನ್ನಡ ವ್ಲಾಗ್ಸ್. ಇವಳೇನಪ್ಪ ಇವತ್ತು ಬಿಲ್ಡಿಂಗ್ಸ್ನೆಲ್ಲ ತೋರಿಸಿದಾಳೆ, ರೋಡ್ಸು ವೆಹಿಕಲ್ಸ್ ತೋರಿಸಿದಾಳೆ ಅಂತ ಅಂದ್ಕೋಬೇಡಿ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಇಟ್ಕೊಂಡು ಬಂದಿದ್ದೀನಿ. ಈ ತಿಪ್ಟೂರಲ್ಲಿ ನಾವು ಒಂದು ಸೂಪರ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಶಾಪಿಂಗ್ ಮಾಡೋಣ. ಶಾಪಿಂಗ್ ಎಕ್ಸ್ಪೀರಿಯೆನ್ಸ್ ಹೇಗಿದೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. GRS ಡಿಪಾರ್ಟ್ಮೆಂಟಲ್ ಸ್ಟೋರ್, ಇದಕ್ಕೆ ಅಡ್ರೆಸ್ ಬಂದು ಗುರುಕುಲ ಸೂಪರ್ ಮಾರ್ಕೆಟ್ ಅಂತಲೂ ಕರೀತಾರೆ, BH ರೋಡ್ ತಿಪ್ಟೂರು. ಹಾಗೆ ಅವರು ಎಲ್ಲ ಪ್ಯಾಕೆಟ್ ಮೇಲೆ ಒಂದು ಥೀಮ್ ಹಾಕಿದ್ದಾರೆ. ಇಫ್ ದ ಫುಡ್ ಈಸ್ ಪ್ಯೂರ್, ಥಾಟ್ ಈಸ್ ಆಲ್ಸೋ ಪ್ಯೂರ್. ನೈಟ್ಸ್ ಥಾಟ್ ಅಲ್ಲ. ಇದು ನನ್ನ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್. ಬನ್ನಿ ನೋಡೋಣ ಹೇಗೆ ಶಾಪಿಂಗ್ ಮಾಡೋದು, ಏನೇನು ಶಾಪಿಂಗ್ ಮಾಡಿದೆ ಅಂತ ನೋಡೋಣ. ಬನ್ನಿ, ಶಾಪಿಂಗ್ ಮಾಡೋಕ್ಕೆ ಎಂಟ್ರಿ ಆದ ಕೂಡಲೇ ನೆನ್ಪಿಟ್ಕೊಳ್ಳಿ, ಒಂದು ದೊಡ್ಡ ಟ್ರಾಲಿ ಅಥವಾ ಒಂದು ಚಿಕ್ಕ ಟ್ರಾಲಿನ ಕ್ಯಾರಿ ಮಾಡಬೇಕು. ಈಗ ಶಾಪಿಂಗಿಗೆ ಎಂಟ್ರಿ ಆಗಿದ್ದೀವಿ, ಹಾಗೆ ಒಂದು ಚಿಕ್ಕದೊಂದು ಟ್ರಾಲಿ ತೊಗೊಂಡಿಲ್ಲ, ಹಾಗೆ ಕೈಲಿಟ್ಕೊಳೋ ಅಂತ ಒಂದು ಬ್ಯಾಸ್ಕೆಟ್ ತೊಗೊಂಡಿದ್ದೀವಿ. ಹಾಗೆ ನನ್ನ ಹತ್ರ 500 ರುಪೀಸ್ ಇದೆ. ಆ 500 ರುಪೀಸಲ್ಲಿ ಏನೇನೆಲ್ಲ ಶಾಪಿಂಗ್ ಮಾಡ್ಬೋದು, ನಾನು ಎಷ್ಟು ಶಾಪಿಂಗ್ ಮಾಡಿದೆ ಅಂತ ನೋಡೋಣ. ಬನ್ನಿ, ಒನ್ಸ್ ಅಗೇನ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನೆಲ್. ಬನ್ನಿ ಶಾಪಿಂಗ ಸ್ಟಾರ್ಟ್ ಮಾಡೋಣ. ಹಾಗೆ ನಮ್ಮಮ್ಮ ಕೊಟ್ಟಿರೋ ಲಿಸ್ಟ್ ಇದೆ, ಆ ಲಿಸ್ಟಲ್ಲಿ ಏನೇನು ತೊಗೋಬೇಕು, ಯಾವುದನ್ನು ತೊಗೊಂಡಿದ್ದೀನಿ ಎಲ್ಲದನ್ನೂ ಹೇಳ್ತೀನಿ. ಹಾಗೆ 500 ರುಪೀಸ್ಗೆ ನಮ್ಮ ಬಜೆಟ್ ಇರೋದು, ಅಷ್ಟರಲ್ಲೇ ಶಾಪ್ ಮಾಡ್ಬೇಕು ನಾವೀಗ. ಶಾಪಿಂಗ್ ಮಾಡೋಕ್ಕೆ ಎಂಟ್ರ್ ಆದ ತಕ್ಷಣ ಖುಷಿಯಾಗುತ್ತೆ, ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಏನೂ ಗೊತ್ತಾಗಲ್ಲ, ಎಲ್ಲದು ತೊಗೊಂಡು ಹೋಗ್ಬೇಕು ಅನ್ನೋ ಫೀಲ್ ಆಗುತ್ತೆ. ಈ GRS ಸೂಪರ್ ಮಾರ್ಕೆಟಲ್ಲಿ ನಿಮಗೆ ಬೇಕಾದಂಥ ಅಂದರೆ ಮನೆಗೆ ಬೇಕಾದಂಥ ಎಲ್ಲ ಐಟಮ್ಸ್ ಕೂಡ ಅವೈಲೇಬಲ್ ಇದೆ. ಪತಂಜಲಿ ಪ್ರಾಡಕ್ಟ್ಸ್, ಬೇಬಿ ಕೇರ್ ಪ್ರಾಡಕ್ಟ್ಸ್, ಹಾಗೆ ದೊಡ್ಡವರಿಗೆ ಬಾಡಿ ಲೋಷನ್ಸ್, ಕ್ರೀಮ್, ಫೇಸ್ ವಾಶ್, ಎಕ್ಸೆಟ್ರಾ ಎಕ್ಸೆಟ್ರಾ, ಎಲ್ಲ ಥರನೂ ಐಟಮ್ಸ್ ಕೂಡ ಅವೈಲೇಬಲ್ ಇದೆ. ಈಗ ನಾವು ನೋಡ್ತಿರೋ ಸೆಕ್ಷನ್ ಬಂದು ಒನ್ ಸೈಡು ಕಾಫಿ ಪೌಡರ್ಸ್, ವೆರೈಟೀಸ್ ಆಫ್ ಕಾಫಿ ಪೌಡರ್ಸ್, ಟೀ ಪೌಡರ್ಸ್, ಸ್ನ್ಯಾಕ್ಸ್ ಅಂದರೆ ಸ್ನ್ಯಾಕ್ಸ್ ಬೋರ್ಮಿಟಾ, ಬೂಸ್ಟ್, ಆರ್ಲಿಕ್ಸ್, ಬ್ರೂ, ರೆಡ್ ಲೇಬಲ್, ಈ ಥರ ಸೋ ಮೆನಿ ಐಟಮ್ಸ್ ಇದೆ. ಹಾಗೆ ಅದರ ಆಪೋಸಿಟ್ ಸೈಡಲ್ಲಿ ಚಾಕ್ಲೇಟ್ಸ್, ಬಿಸ್ಕೆಟ್ಸ್. ನೀವು ಯೋಚನೆ ಮಾಡ್ಬೋದು ಇಷ್ಟೆಲ್ಲ ಐಟಮ್ ಒಂದೇ ಕಡೆ ಸಿಗುತ್ತಾ ಅಂತ. ಹೌದು, ಖಂಡಿತ ಈ ಸೂಪರ್ ಮಾರ್ಕೆಟಲ್ಲಿ ನಿಮಗೆ ಬೇಕಾದಂಥ ಎಲ್ಲ ಪ್ರಾಡಕ್ಟ್ಸ್ ಕೂಡ ಅವೈಲೇಬಲ್ ಇದೆ. ಸ್ಟೀಲಿಂದ ಹಿಡಿದು ಪ್ಲಾಸ್ಟಿಕ್, ಟಾಪ್ ಟು ಬಾಟಮ್ಸ್, ನಿಮಗೆ ಏನೇನು ಮನೆಗೆ ಬೇಕಾಗಿರೋಂಥ ಡೈಲಿ ನೀಡ್ಸ್ ಆಗಿರ್ಬೋದು ಅಥವಾ ಅವಾಗವಾಗ ಯೂಸ್ ಮಾಡೋ ಅಂಥ ಐಟಮ್ಸ್ ಆಗಿರ್ಬೋದು, ಎಲ್ಲ ಥರ ಐಟಮ್ಸ್ ಕೂಡ ಅವೈಲೇಬಲ್ ಇದೆ. ನಾನು ಹೇಳೋದಕ್ಕಿಂತ ನೀವು ಒಂದ್ಸಲ ವಿಸಿಟ್ ಮಾಡಿ ನೋಡಿದ್ರೆ ನಿಮಗೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಎಷ್ಟೆಲ್ಲ ಐಟಮ್ಸ್ ಸಿಗ್ಬೋದು ಅಂತ. ಪ್ರತಿಯೊಂದು ಇಂಥದ್ದೇ ಐಟಮ್ಸ್ ಇದೆ ಅಂತ ಪರ್ಟಿಕ್ಯುಲರಾಗಿ ಹೇಳೋದಕ್ಕಾಗಲ್ಲ, ಸೊ ವೀಡಿಯೋ ಮಾಡಿದ್ದೀನಿ, ಕಂಪ್ಲೀಟ್ ವೀಡಿಯೋ ನೋಡಿ, ಹಾಗೆ ಸ್ಕಿಪ್ ಮಾಡಬೇಡಿ ವೀಡಿಯೋ. ಏನೆಲ್ಲ ಐಟಮ್ಸ್ ಸಿಗುತ್ತೆ ಅಂತ ನೋಡ್ಕೊಬನ್ನಿ. ನೀವಿದು ಸಬ್ಸ್ಕ್ರೈಬ್ ಆಗದೆ ನಮ್ಮ ಚಾನಲ್ನ ವಾಚ್ ಮಾಡ್ತಿದ್ದೀರಾ ಅನಿಸುತ್ತೆ, ಹಾಗಾದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೇಗ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಟನ್ ಅಂತ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ವೀಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಆ ನೋಟಿಫಿಕೇಷನಿಂದ ನಮ್ಮ ವೀಡಿಯೋನ ಬೇಗ ನೀವು ವಾಚ್ ಮಾಡ್ಬೋದು. ಹಾಗೆ ಆ ಶಾಪಲ್ಲಿರುವಂಥ ಎಂಪ್ಲಾಯ್ಸ್ ಕೂಡ ಫ್ರೆಂಡ್ಲಿ ಆಗಿರ್ತಾರೆ, ನಿಮಗೆ ಏನೇ ಹೇಳ್ಬೇಕಂದ್ರೂ ಯಾವ ಥರ ಐಟಮ್ ಸಿಗಲಿಲ್ಲ ಅಂದರೆ ಅವ್ರಿಗೆ ಹೇಳಿದ್ರೆ ಆ ಪ್ರಾಡಕ್ಟ್ ಇದೆಯೋ ಇಲ್ವೋ ಅಂತ ಸಜೆಷನ್ ಕೊಡ್ತಾರೆ. ಇದ್ರ ಜೊತೆಗೆ ಈ ವೀಡಿಯೋಸಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಸಾರಿ. ಹಾಗೆ ನಿಮ್ಮ ಸಜೆಷನ್ ನನಗೂ ಏನಾದರೂ ಯೂಟ್ಯೂಬ್ ಬಗ್ಗೆ ಇದ್ದರೆ ಪ್ಲೀಸ್ ಹೇಳಿ, ನಾನು ಹೊಸ ಯೂಟ್ಯೂಬರ್, ನನಗೆ ಅಷ್ಟೊಂದು ಯೂಟ್ಯೂಬ್ ಬಗ್ಗೆ ಐಡಿಯಾಸ್ ಇಲ್ಲ, ತಿಳ್ಕೊಂಡಿರೋ ಇದ್ದರೆ ಹೇಳಿ, ಒಳ್ಳೇದಿದ್ರೆ ತೊಗೊತೀನಿ, ಕೇಳ್ತಾಯಿದ್ರೆ ಈ ಕಡೆ ಕಿವಿಯಲ್ಲಿ ಕೇಳಿ ಆ ಕಡೆ ಕಿವಿಯಲ್ಲಿ ಬಿಡ್ತಾ ಇರೋದು ಅಷ್ಟೇ. ಇಲ್ಲಿ ಎಲ್ಲ ಪ್ರಾಡಕ್ಟ್ ರೀಸನಬಲ್ ಪ್ರೈಸಲ್ಲೇ ಸಿಗುತ್ತೆ. ನಿಮ್ಮ ವಾಯ್ಸ್ ಕೇಳಿಸ್ತಿಲ್ಲ, ಸೌಂಡ್ ಎಫೆಕ್ಟ್ ಜಾಸ್ತಿ ಇದೆ, ಸೌಂಡ್ ಚೆನ್ನಾಗಿಲ್ಲ, ಈ ಥರ ಎಲ್ಲ ಹೇಳೋರು ನಾನು ಡೈರೆಕ್ಟಾಗಿ ಹೇಳ್ತಾರಲ್ಲ ಅವ್ರಿಗೆ ಹೇಳ್ತಾರಾಗ, ಒಂದ್ಸಲ ಬಂದು ವೀಡಿಯೋಗೆ ನಿಮ್ಮ ವಾಯ್ಸ್ ಕೊಟ್ಟು ನೋಡಿ ಎಷ್ಟು ಕಷ್ಟ ಇದೆ, ವಾಯ್ಸ್ ಚೆನ್ನಾಗಿ ಬಂದಿಲ್ಲ ಅಂತ ಹೇಗೆ ಅನಿಸುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾ ಇರಿ. ಇದೇ ಥರ ವೀಡಿಯೋ ಸ್ಕಿಪ್ ಮಾಡಿದ್ರೆ ಕಂಪ್ಲೀಟ್ ವೀಡಿಯೋ ನೋಡಿ, ನಾನು ಏನೇನು ಶಾಪಿಂಗ್ ಐಟಮ್ಸ್ ಶಾಪ್ ಮಾಡ್ತೀನಿ ಅಂತ ಕೊನೆಯಲ್ಲೇ ಇಡ್ತೀನಿ. We'll be right back.
ನೋಡಿ ಇದೆಷ್ಟು ಚೆನ್ನಾಗಿದೆ ಅಲ್ವಾ. ಬಾಕ್ಸ್ಗಳು ಪ್ರೆಸೆಂಟೇಷನ್ ಬಾಕ್ಸ್ ಇರ್ತಾರೆ ಆ ಥರ ತುಂಬ ಯುನೀಕ್ ಡಿಸೈನಲ್ಲಿದೆ. 82 92 ಈ ಥರ ರೀಸನಬಲ್ ಪ್ರೈಸಲ್ಲೇ ಎಲ್ಲ ಪ್ರಾಡಕ್ಟ್ಸ್ ಕೂಡ ಇರೋದು. ಪ್ಲಾಸ್ಟಿಕ್ ಐಟಮ್ಸ್ಗಳು ನಿಮಗೆ ಸಿಗುತ್ತೆ. ವಾಟರ್ ಬಾಟಲ್, ಟಿಫನ್ ಬಾಕ್ಸ್, ಹಾಗೆ ಸಕ್ಕರೆ ಜೀರಿಗೆ ಹಾಕುವಂಥ ಬಾಕ್ಸ್ಗಳು, ಪುಟ್ ಪುಟ್ ಬಾಕ್ಸ್, ಸೋಪ್ ಬಾಕ್ಸ್, ಈ ಥರ ಐಟಮ್ಸ್ಗಳು ಈ ರ್ಯಾಕಲ್ಲಿ ನಾವು ಲಭ್ಯವಿದೆ. ಇನ್ನ ತೋರಿಸಿದೆ ಈ ರ್ಯಾಕ, ಬಟ್ ಇನ್ನೊಮ್ಮೆ ತೋರಿಸ್ತಿದ್ದೀನಿ ಏನೆಲ್ಲ ಐಟಮ್ಸ್ ಇದೆ ಅಂತ. ಆವಾಗಲೇ ಕ್ಲಿಯರಾಗಿ ತೋರಿಸೋದಕ್ಕಾಗಿಲ್ಲ, ವೀಡಿಯೋ ಹಾಗೆ ಮೂವ್ ಆಯಿತು ಆಪೋಸಿಟ್ ಸೆಕ್ಷನ್ಗೆ. ಐಟಮ್ಸ್ ಕೂಡ ಇದೆ, ಹಾಗೆ ಕಪ್ಸ್, ಕಂಟೈನರ್ಸ್, ಕ್ಯೂಟ್ ಕ್ಯೂಟ್ ಮಿನಿ ಬಾಕ್ಸಸ್, ತುಂಬ ಐಟಮ್ಸ್ ಇದೆ. ಇನ್ನು ಸೈಜಸ್ ಬಗ್ಗೆ ಹೇಳಬೇಕು ಅಂದರೆ ಇವಾಗ ಡಿಫ್ರೆಂಟ್ ಸೈಜಸ್, ದಟ್ ಈಸ್ ಅ ಪ್ಲಸ್ ಪಾಯಿಂಟ್ ಟು ಶಾಪಿಂಗ್ ಇನ್ ದಿಸ್ ಸೈಡ್. ಇದರಲ್ಲಿ ಮೇನ್ ಥಿಂಗ್ ಏನಪ್ಪ ಅಂದರೆ ಡಿಫ್ರೆಂಟ್ ಪ್ಯಾಕೇಜ್ನ ಡಿಫ್ರೆಂಟ್ ಕೆಜಿ ಅಥವಾ ಗ್ರಾಮ್ ಲೆಕ್ಕದಲ್ಲಿ ಪ್ಯಾಕ್ ಮಾಡಿರ್ತಾರೆ. ನಮಗೆ 100 grams ಬೇಕಾ, 250 grams ಬೇಕಾ, ಆ ಥರ ಡಿಫ್ರೆಂಟಾಗಿ ಪ್ಯಾಕ್ಗಳನ್ನ ಮಾಡಿರ್ತಾರೆ. ನಾವು ಎಷ್ಟು ಗ್ರಾಮ್ ಬೇಕೋ ಅಷ್ಟನ್ನು ಶಾಪ್ ಮಾಡ್ಬೋದು. ಹಾಗೆ ಕ್ವಿಕ್ಕಾಗಿ ಕೆಲವೊಂದು ಐಟಮ್ಸ್ ಮೇಲಿರೋ ಪ್ರೈಸ್ನ ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ನಾನು ತೋರಿಸೋ ಸೆಕ್ಷನ್ ಬಂದು ಪರ್ಸ್ನಲಿ ನಂಗೆ ತುಂಬಾ ಇಷ್ಟ ಆಗುವಂಥದ್ದು ಸ್ನ್ಯಾಕ್ಸ್ ತಿಂಡಿ ಪೂರ್ತಿ. ನಾನು ಒಂಥರ ತಿಂಡಿ ಅಂದರೆ ಸಖತ್ ಇಷ್ಟ, ಅಂದರೆ ತಿಂಡಿ ಅಂದರೆ ಬೆಳಿಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಈ ಥರ ಸ್ನ್ಯಾಕ್ಸ್ ಐಟಮ್ಸ್ ಇಷ್ಟ ಆ ಸೆಕ್ಷನ್ ಇದು.
ಫೈನಲಿ ಶಾಪಿಂಗೆಲ್ಲ ಮುಗೀತು, ಬಿಲ್ ಮಾಡಿಸ್ತಿದ್ದೀನಿ. ನೆಕ್ಸ್ಟು ಮನೆಗೆ ಹೋಗಿ ನಾನೇನೆಲ್ಲ ತೊಗೊಂಡೆ ಅಂತ ತೋರಿಸ್ತೀನಿ, ಬನ್ನಿ. ಫಸ್ಟ್ ಐಟಮ್ ಬಂದು ಪಲಾವ್ ಎಲೆ, ಇದು ಒಂದು ಪ್ಯಾಕೆಟ್ಗೆ 10 ರುಪೀಸ್ ಬೀಳುತ್ತೆ. ಹಾಗೆ ನೈಲ್ ಶಾಂಪು ತೊಗೊಂಡೆ, ಏರ್ ಫಾಲ್ ಆಗ್ತಿತ್ತು ಅಂತ ಹೇಳಿ. ಅದಾದಮೇಲೆ ನೆಕ್ಸ್ಟ್ ಬಂದು ದ್ರಾಕ್ಷಿ, ಎಲ್ಲದನ್ನು ಲಿಮಿಟೆಡ್ ಎಷ್ಟು ಬೇಕು ಅಷ್ಟೇ ಕ್ವಾಂಟಿಟಿನಲ್ಲಿ ತಗೊಬಂದಿದ್ದೀನಿ. ಬಿಕಾಸ್ ನಾವು 500 ಬಜೆಟಲ್ಲಿ ಹಾಕಿದ್ವಿ ಅಲ್ವಾ, ಸೊ ಅದೇ ಕಾರಣಕ್ಕೋಸ್ಕರ ಈ ಥರ ಮಾಡಿರೋದು. ಇದು ಸಬ್ಜಾ ಸೀಡ್ಸ್, ಫಲೋದ ಇದಕ್ಕೆಲ್ಲ ಹಾಕಿರ್ತಾರೆ. ಇದು ಬಟಾಣಿ. ನೆಕ್ಸ್ಟ್ ಐಟಮ್ ಬಂದು ಸಬ್ಬಕ್ಕಿ, ಅದು ವರ್ತ್ ಅನ್ನಿಸ್ತು ಸಬ್ಬಕ್ಕಿ. ಇದು ಓಮ್ ಕಾಳು. ಪರ್ಟಿಕ್ಯುಲರಾಗಿ ಒಂದೊಂದು ಐಟಮ್ಸ್ ನೇಮ್ ಎಲ್ಲ ಹೇಳೋಕ್ಕಾಗಲ್ಲ. ಇಷ್ಟು ಐಟಮ್ ಅಂದರೆ 14 ಐಟಮ್ಸನ್ನ ನಾನು ತೊಗೊಂಡಿದ್ದು. ಬಿಲ್ ಎಷ್ಟಾಯಿತು ಅಂದರೆ 384 ರುಪೀಸ್ ಆಯಿತು. 4 ರುಪೀಸ್ ಅದು ಹ್ಯಾಂಡ್ ಬ್ಯಾಗ್ ಕೊಡ್ತಾರಲ್ಲ ಅದಕ್ಕೆ. ಐ ಹೋಪ್ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮೈ ಚಾನಲ್. ಕನ್ನಡ ದಿನ ಸದಾ ಪ್ರೋತ್ಸಾಹಿಸಿ, ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಈಗಿರಲಿ. ಲಾಟ್ಸ್ ಆಫ್ ಲವ್. ನಾಳೆ ಮೀಟ್ ಮಾಡೋಣ ಹೊಸ ವಿಡಿಯೋ ಒಂದಿಗೆ. ಬಾಯ್ ಬಾಯ್.